ನಿನ್ನಗೂ ಇಲ್ಲದೆ ನನಗೆ ಬದುಕೋದಕ್ಕಾಗಲ್ಲ ದುರ್ಗಾ. ಇಷ್ಟು ದಿನ ನನ್ನ ಮಗಳಿಗೆ ಅಮ್ಮನಾಗಿದ್ದೆ, ಇನ್ಮೇಲೆ ನನಗೆ ಹೆಂಡತಿಯಾಗಿರ್ತೀಯ. ಕೊನೆ ತನಕ ನಿನ್ನ ಜೀವನದಲ್ಲಿರೋದಕ್ಕೆ ನನಗೆ ಅವಕಾಶ ಮಾಡಿಕೊಡ್ತೀಯ. ಏನಾಯ್ತು ದುರ್ಗಾ? ಯಾಕೆ ಕಿರ್ಚ್ಕೊಂಡೆ? ನೀವಾ? ನಾನು ಯಾರು ಅಂದ್ಕೊಂಡು ಹೆದರ್ಕೊಂಬಿಟ್ಟೆ. ಯಾರು ಅಂದ್ಕೊಂಡ್ಯಾ? ನಮ್ಮ ರೂಮ್ಗೆ ನನ್ನ ಬಿಟ್ಟು ಇನ್ಯಾರು ಬರ್ತಾರೆ? ಬಂದರೂ ನಿನ್ನ ಮುಟ್ಟೋ ಧೈರ್ಯ ಯಾರಿಗಿದೆ? ಬಾಸು, ನಿಮ್ಮ ತುಂಟಾಟ ಜಾಸ್ತಿ ಆಯಿತು. ಯಾರಾದರೂ ನೋಡಿದ್ರೆ ಏನು ಅಂದ್ಕೊಳ್ತಾರೆ? ಬಿಡಿ ನನ್ನ. ಏನು ಅನ್ಕೋತಾರೆ? ಗಂಡ ಹೆಂಡತಿ ಎಷ್ಟು ಅನ್ಯೋನ್ಯವಾಗಿದ್ದಾರೆ ಅಂತ ಅನ್ಕೋತಾರೆ. ಬರ್ತಾ ಬರ್ತಾ ತುಂಬ ಪೋಲಿ ಆಗ್ತಿದ್ದೀರಾ ಬಾಸು. ಬಿಡಿ, ನಾನು ಹೋಗಬೇಕು. ಇವತ್ತು ನೀನು ತುಂಬ ಸುಂದರವಾಗಿ ಕಾಣಿಸ್ತಾ ಇದೆಯಾ ದುರ್ಗಾ. ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅನ್ನಿಸ್ತಾ ಇದೆ. ಬಾಸು, ನಂಗೆ ತುಂಬ ನಾಚಿಕೆ ಆಗ್ತದೆ. ಬಿಡಿ ನನ್ನ. ನಾನು ನಿನ್ನ ಗಂಡ, ನನ್ನ ಮುಂದೆ ನಾಚಿಕೆನಾ? ಹೆಣ್ಮಕ್ಳಿಗೆ ನಾಚಿಕೆ ಅನ್ನೋದು ರಕ್ತದಲ್ಲೇ ಇರುತ್ತೆ, ಅದೆಲ್ಲ ನಿಮಗೆ ಗೊತ್ತಾಗಲ್ಲ. ಹೌದಾ? ಸರಿ, ಹಾಗಾದರೆ ಈ ನಾಚಿಕೆ ಪಾಠ ಇವಾಗಲೇ ಶುರುವಾಗಲಿ. ನಿಮಗೆ ಹೇಗೆ ನಾಚಿಕೆ ಆಗುತ್ತೆ, ಯಾವುದಕ್ಕೆ ನಾಚಿಕೆ ಆಗುತ್ತೆ ಅಂತ ನನಗೂ ಗೊತ್ತಾಗುತ್ತೆ. ಬಾಸು, ನಿಮ್ದು ಅತಿ ಆಯಿತು. ಇದಕ್ಕೆಲ್ಲ ಒಂದು ಹೊತ್ತು ಗೊತ್ತು ಅನ್ನೋದು ಇರುತ್ತೆ. ನನ್ನ ಹೆಂಡ್ತಿನ ಮುದ್ದು ಮಾಡೋದಕ್ಕೆ ಹೊತ್ತು ಗೊತ್ತು ಏನಕ್ಕೆ ಬೇಕು? ಇನ್ಮೇಲೆ ಎಲ್ಲ ಹೀಗೇನೆ. ಇಷ್ಟು ದಿನ ನೀನು ಮಿಸ್ ಮಾಡ್ಕೊಂಡಿದ್ದ ಪ್ರೀತಿನ ನಾನು ಕೊಡ್ತಾ ಇರ್ತೀನಿ, ನೀನು ಬೇಡ ಅಂದೆ ತಗೋತಾ ಇರಬೇಕು. ಅಯ್ಯೋ ಅಯ್ಯೋ, ನಾನೇನು ನೋಡಿಲ್ಲ. ಮಣಿ, ನೀನು ಯಾವಾಗ ಇಲ್ಲಿಗೆ ಬಂದೆ? ಹಾ, ನೀವಿಬ್ರು ಲವ್ವಿ ಡವ್ವಿ ನಡೆಸ್ತಿದ್ರಲ್ಲ, ಆವಾಗ್ಲೇ ಬಂದೆ. ಅಲ್ಲ, ಇಬ್ರಿಗೂ ಸ್ವಲ್ಪನಾದ್ರೂ ನಾಚಿಕೆ ಬೇಡ್ವಾ? ಹಾಡ್ ಹಗ್ಲಲ್ಲೇ ರೊಮ್ಯಾನ್ಸ್ ಮಾಡ್ತಿದ್ದೀರಲ್ಲ. ನಾನ್ ನಿಮ್ಗೆ ಇದೇನ ಹೇಳ್ಕೊಟ್ಟಿದ್ದು? ಏಯ್ ಮಣಿ, ನೀನು ಯಾರು ಇಲ್ಲಿ ಕರೆದಿದ್ದು? ಸುಮ್ಮನೆ ಹೋಗು. ಈ ವಯ್ಯಂಗಂತೂ ಮೂಗ್ತದಲ್ಲೇ ಕೋಪ. ಏನ್ ಮಾಡೋದು? ಈ ಮನೆಗೆ ಹೆಣ್ ಕೊಟ್ಟಿದ್ದೀನಲ್ಲ, ಹೇಳಿದ್ನೆಲ್ಲ ಕೇಳಿಸ್ಕೋಬೇಕು. ಏನು ಮಾಡಕ್ಕಾಗಲ್ಲ. ಮಣಿ, ಯಾಕೆ ಸುಮ್ಮನೆ ಅವ್ರಿಗೆ ಕೋಪ ಬರ್ಸ್ತೀಯಾ? ಹೋಗಿಲ್ಲಿಂದ. ಆಹಾ, ಮಳ್ಳಿ ಕಡೆ ದುರ್ಗಾ ನೀನು. ಇಷ್ಟು ದಿನ ನಂಗ್ ಸಪೋರ್ಟ್ ಮಾಡ್ತಿದ್ದೆ, ಈಗ ನಿನ್ ಗಂಡನ್ ಜೊತೆ ಸೇರ್ಕೊಂಡು ನನ್ನೇ ಹೋಗು ಅಂತಿದ್ಯಾ? ಮುಂಚೆಯಿಂದ ನಿನ್ ಜೊತೆಗಿದ್ದೋಳು ನಾನು, ಈಗ ನಾನೇ ಬೇಡವಾಗೋದ್ನಾ? ನಾನೆಲ್ಲೇ ಹಾಗೆ ಹೇಳ್ದೆ? ನಾನು ಒಂದ್ ಹೇಳಿದ್ರೆ ನೀನ್ ಇನ್ನೊಂದೇನೋ ಅರ್ಥ ಮಾಡ್ಕೋತಿದ್ಯಾ? ದುರ್ಗಾ, ಈ ಮಣಿಗೆ ನೀನು ಸಲಿಗೆ ಕೊಟ್ಟಿದ್ದು ಜಾಸ್ತಿ ಆಯ್ತು. ಹಲೋ ಸಿಡಕ್ ಮೂತಿ ಸಿದ್ದಪ್ಪ, ಸಲ್ಗೆ ಜಾಸ್ತಿ ಆಗಿರೋದು ನಂದಲ್ಲ, ನಿಮ್ದು. ನಮ್ ಹುಡುಗಿ ಸುಮ್ನಿದಾಳೆ ಅಂತ ಕಿಸ್ ಮಾಡಕ್ ನೋಡ್ತಿದ್ದೀರಾ? ವಾಟ್ ಇಸ್ ದಿಸ್ ದುರ್ಗಾ? ಯಾವಾಗ ಏನ್ ಮಾಡ್ಬೇಕು ಅಂತ ನಿಂಗೂ ಗೊತ್ತಾಗಲ್ವಾ? ಅದ್ನೂ ನಾನೇ ಹೇಳ್ಕೊಡ್ಬೇಕಾ? ನೋಡ್ ಮಣಿ, ನಾವಿಬ್ರು ಗಂಡ ಹೆಂಡ್ತಿ, ನಾವೇನ್ ಬೇಕಾದ್ರೂ ಮಾಡ್ಕೋತೀವಿ. ನಿನಗೇನು ಕಷ್ಟ? ದೇವ್ ನಂಗೆ ರೆಕ್ಕೆ ಕೊಟ್ಬಿಟ್ಟಿದ್ದಾನೆ, ಒಂದ್ ಕಡೆ ಕೂರಕ್ಕಾಗಲ್ಲ. ಏನೋ ದುರ್ಗಾ ಹತ್ರ ಪರ್ಸನಲ್ ಆಗಿ ಮಾತಾಡೋದಿತ್ತು ಅಂತ ಬಂದೆ. ನಿಮ್ ಅವತಾರ ನೋಡಿ ನಾನ್ ಯಾಕೆ ಬಂದೆ ಅಂತ ನಂಗೆ ಮರ್ತು ಹೋಯ್ತು. ಇನ್ನು ಈ ಕಣ್ಣಲ್ಲಿ ಏನೇನ್ ನೋಡ್ಬೇಕು? ಮಣಿ, ಇವಾಗ ಹೋದ್ರೆ ಸರಿ, ಇಲ್ಲ ಅಂದ್ರೆ ಮತ್ತೆ ದುರ್ಗಂ ಕಿಸ್ ಕೊಡ್ತೀರಾ?
ಮಣಿ ಸುಮ್ಮನೆ ಇರ್ತೀಯ ನೀನು ನೀನು ಅಲ್ಲಿ ಹೋಗು ಪುಟ್ ಮೇಡಮ್ ಎದ್ಲ ಅಂದು ನೋಡು ಎದಿಲ್ಲ ಹೋಗಿ ಎತ್ಸೋಗು ಹೋಗು. ಆಹಾ, ಗಂಡ ಹೆಂಡತಿ ಇಬ್ರು ನನ್ನ ಸಾಕಕ್ಕೆ ನೋಡ್ತಿದ್ದೀರಾ? ಇರ್ಲಿ ಇರ್ಲಿ, ಎವ್ರಿ ಪ್ಯಾರೆಟ್ ಹ್ಯಾಸ್ ಅ ಡೇ. ಮಣಿ ಇವಾಗ ಹೋದ್ರೆ ಸರಿ. ಇವಾಗ ನಿಂಗೆ ನಗು ಬರ್ತಾ ಇದೆಯಾ? ಶಿವ ಪೂಜೆಲಿ ಕರಡಿ ಬಿಟ್ಟಂಗೆ ಕರೆಕ್ಟ್ ಟೈಮಿಗೆ ಬಂದ್ಬಿಟ್ಲು. ಬಾಸು ದುರ್ಗಾಗೆ ಕಿಸ್ ಕೊಡ್ತಾ ಇದ್ರು ಅಂತ ಇಡೀ ಮನೆಗೆ ಅನೌನ್ಸ್ ಮಾಡಿಲ್ಲ ಅಂದರೆ ಸಾಕು. ನಾನು ಹೇಳ್ದೆ ತಾನೆ, ನನ್ನ ಮಾತು ನೀವೆಲ್ಲಿ ಕೇಳ್ತೀರಾ? ಅವಸರ ಪಟ್ಟರೆ ಹೀಗೆ ಆಗೋದು. ಸರಿ, ನಾನು ಪುಟ್ ಮೇಡಮ್ ಹತ್ರ ಹೋಗಿ ಬರ್ತೀನಿ. ದುರ್ಗಾ ಇಷ್ಟೇನಾ? ಬಾಸು, ನಾನು ಇನ್ನೂ ಇಲ್ಲೇ ಇದ್ದರೆ ಆ ಮಣಿ ಬಾಯಿ ಮುಚ್ಸೋಕ್ಕಾಗಲ್ಲ. ಅವಳು ಇಡೀ ಮನೆಗೆ ಟಾಮ್ ಹೊಡ್ಕೊಂಬಂದ್ಬಿಡ್ತಾಳೆ. ಅದಕ್ಕೆ ನಾನು ಹೋಗಿ ಅವಳು ಬಾಯಿ ಮುಚ್ಚಿಸ್ಬೇಕು. ಹೋಗ್ತೀನಿ. ಬರೋದಕ್ಕೆ ಹೇಳಿದ್ರಿ? ಮಾಳವಿಕಾ, ನೀನು ಇಷ್ಟೊಂದು ಕೆಳಮಟ್ಟಕ್ಕೆ ಇಳಿತೀಯ ಅಂತ ನಾನು ಖಂಡಿತ ಅನ್ಕೊಂಡಿರ್ಲಿಲ್ಲ. ಅಲ್ಲ, ದುರ್ಗಾ ಮೇಲೆ ಕೈ ಮಾಡೋದಕ್ಕೆ ನಿನಗೆ ಮನಸ್ಸಾದ್ರೂ ಹೇಗೆ ಬಂತು? ಅವಳು ಎಷ್ಟು ಒಳ್ಳೆ ಹುಡುಗಿ, ಹಿರಿಯರನ್ನ ಎಷ್ಟು ಗೌರವಿಸ್ತಾಳೆ, ಮಕ್ಕಳನ್ನ ಎಷ್ಟು ಪ್ರೀತಿಯಿಂದ ನೋಡ್ಕೋತಾಳೆ, ಈ ಮನೆ ಜವಾಬ್ದಾರಿಯನ್ನ ಎಷ್ಟು ಚೆನ್ನಾಗಿ ನಿಭಾಯಿಸ್ತಾಳೆ ಅಂತ ನಿನಗೆ ಗೊತ್ತು ತಾನೆ? ನಾನು ಹೇಳೋದನ್ನು ಸ್ವಲ್ಪ ಕೇಳ್ತೀರಾ? ಸಾಕು, ನಿಲ್ಸು. ಶರತ್ ಹತ್ರ ವಾದ ಮಾಡ್ದ ಹಾಗೆ ನನ್ನ ಹತ್ರ ವಾದ ಮಾಡಕ್ ಬರಬೇಡ. ನನಗ್ ಗೊತ್ತು, ದಾಕ್ಷಾಯಿಣಿ ಈ ಮನೆಗೆ ಬಂದಾಗ್ನಿಂದ ನಿನಗೆ ಒಳಗೊಳಗೆ ಇನ್ಸೆಕ್ಯೂರಿಟಿ ಕಾಡ್ತಾ ಇದೆ. ಇಡೀ ಮನೆ ಅಥಾರಿಟಿ ತಪ್ಪೋಯ್ತಲ್ಲ ಅಂತ ನಿನಗೆ ಭಯ ಕಾಡ್ತಾ ಇದೆ. ಅದಕ್ಕೋಸ್ಕರ ನಿನಗೆ ಒಳಗಿರೋ ಫ್ರಸ್ಟ್ರೇಷನ್ನು, ಕೋಪ, ತಾಪ ಎಲ್ಲ ಪಾಪ ಆ ದುರ್ಗಾ ಮೇಲೆ ತೋರಿಸ್ತಾ ಇದೆಯಲ್ಲ, ಇದು ಎಷ್ಟು ಸರಿ? ಹೇ ದುರ್ಗಾ, ಒಂದೇ ಒಂದು ಸಣ್ಣ ಡ್ರಾಮಾ ಮಾಡಿ ಇಷ್ಟು ವರ್ಷಗಳಿಂದ ನಾನು ಈ ಮನೆಯಲ್ಲಿ ಕಷ್ಟಪಟ್ಟು ಸಂಪಾದನೆ ಮಾಡಿದ ಇಮೇಜು, ಗೌರವ, ನಂಬಿಕೆ ಎಲ್ಲವನ್ನು ಮಣ್ಣುಪಾಲು ಮಾಡಿಬಿಟ್ಟೆ ಅಲ್ವಾ? ಇಡೀ ಮನೆಯವರೆದ್ರು ನನ್ನನ್ನೇ ಅಪರಾಧಿ ಥರ ನಿಲ್ಲಿಸ್ಬಿಟ್ಟಿಯಲ್ಲ. ನಾನಿನ್ನ ಸುಮ್ಮನೆ ಬಿಡಲ್ಲ ಕಣೇ. ಏನು ಯೋಚನೆ ಮಾಡ್ತಾ ಇದೀಯಾ? ದುರ್ಗಾ ಮೇಲೆ ಇನ್ನೂ ದ್ವೇಷನ? ಛೆ, ಹಾಗೆಲ್ಲ ಏನೂ ಇಲ್ಲ. ನಿನ್ನ ಕಣ್ಣು ನೋಡಿದ್ರೆ ಗೊತ್ತಾಗ್ತಾ ಇದೆ. ಬಾಯಿ ಬಿಟ್ಟು ಹೇಳಬೇಕಾಗಿಲ್ಲ. ಛೀ, ನಿನ್ನ ಹತ್ರ ಮಾತಾಡೋದೇ ವೇಸ್ಟ್.